Hi everyone, welcome to another video. In this video, we discuss about 9th class Marusinchana Activity book model answers. ಆದ್ಮೇಲೆ ಈ ಒಂದು 2024-25ನೇ ಸಾಲಿನ ಮರುಸಿಂಚನ ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ ಇಂಗ್ಲಿಷ್ ವಿಷಯದಲ್ಲಿ ಈ ಒಂದು ಪೀರಿಯಡ್ 1 ನಲ್ಲಿ ಇರುವಂತದ್ದು ಟಾಪಿಕ್ ಯಾವುದಿದೆ, ಸೌಂಡ್ಸ್ ಆಫ್ ದ ಲೆಟರ್ಸ್ ಅಂತ ಹೇಳಿರುವಂತದ್ದು. ಈ ಒಂದು ಸೌಂಡ್ಸ್ ಆಫ್ ದ ಲೆಟರ್ಸ್ ಅನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಬೇಕಾಗಿರುವಂತದ್ದಾಗಿದೆ. ಇಲ್ಲಿ ಮೊದಲು ಸೌಂಡ್ ಚಾರ್ಟ್ ಗಳನ್ನ ಕೊಟ್ಟಿರುವಂತದ್ದಾಗಿದೆ. ಈ ಚಾರ್ಟ್ ಗಳನ್ನ ಅಭ್ಯಾಸ ಮಾಡಿಕೊಳ್ಬೇಕಾಗಿರುವಂತದ್ದು. ಅಭ್ಯಾಸ ಮಾಡಿಕೊಂಡಾದ ನಂತರ ಇಲ್ಲಿ ಕೆಲವೊಂದಿಷ್ಟು ಆಕ್ಟಿವಿಟಿಗಳನ್ನ ಕೊಟ್ಟಿದ್ದಾರೆ. ಆ ಆಕ್ಟಿವಿಟಿಗಳನ್ನ ಸಾಲ್ವ್ ಮಾಡ್ಕೊಂಡು ಬರ್ಬೇಕಾಗಿರುವಂತದ್ದು. ಇಲ್ಲಿ ಲೆಟರ್ಸ್ ಗಳನ್ನ ಕೊಟ್ಟಿದ್ದಾರೆ. ಎ ನಿಂದ ಜೆಡ್ ವರೆಗೂ ಸಹ ಲೆಟರ್ಸ್ ಗಳನ್ನ ಕೊಟ್ಟಿರುವಂತದ್ದಾಗಿದೆ. ಇವುಗಳು ಯಾವ ರೀತಿಯಾಗಿ ಸೌಂಡ್ಸ್ ಮಾಡುತ್ತೆ ಅನ್ನೋದನ್ನು ಸಹ ಇಲ್ಲಿ ಕೊಟ್ಟಿರುವಂತದ್ದಾಗಿದೆ. ಇಲ್ಲಿ ಕನ್ನಡದ ಮೂಲಕನೂ ಸಹ ಇಲ್ಲಿ ತಿಳಿದುಕೊಳ್ಳುವುದಕ್ಕಾಗಿ ಕೊಟ್ಟಿರುವಂತದ್ದಾಗಿದೆ. ಕನ್ನಡವನ್ನ ಬಳಸಿಕೊಂಡು ಇಲ್ಲಿ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಬಹುದಾಗಿರುವಂತದ್ದು. ಎ, ಈ ಎಗೆ ಯಾವ ರೀತಿಯಾಗಿ ಪ್ರೊನೌನ್ಸ್ ಮಾಡುವಂತದ್ದು, ಯಾವ ರೀತಿಯಾಗಿರುವಂತಹ ಸೌಂಡ್ಸ್ ಗಳನ್ನ ಕೊಡುತ್ತೆ ಅಂತ ಹೇಳಿ ನೋಡಿದಾಗ ಇಲ್ಲಿ ಆ, ಎ, ಅ, ಇಲ್ಲಿ ಆಪಲ್ ಅಂತ ಹೇಳ್ತೀವಲ್ಲ ಆ ರೀತಿಯಾಗಿ ಅಂದ್ರೆ ಅಲೋ ಮಾಡೆಲ್ ಆಗಿ ಕೊಟ್ಟಿರುವಂತದ್ದು. ಇಲ್ಲಿ ಆಲ್ ಅನ್ನೋದು ಬರುವಂತದ್ದಾಗಿದೆ. ಎ ಅನ್ನೋದಕ್ಕೆ ಎನಿ, ಆಪಲ್, ಈ ರೀತಿಯಾಗಿ 4 ರೀತಿಯಾಗಿರುವಂತಹ ಸೌಂಡ್ಸ್ ಗಳನ್ನ ಇದು ಎ ಅಕ್ಷರ ಕೊಡುವಂತದ್ದು ಆಗಿದೆ. ಇನ್ನು ಬಿ ಅಕ್ಷರ ಇಲ್ಲಿ ಯಾವ ರೀತಿ ಕೊಡ್ತಿದೆ, ಬ ಅನ್ನೋದು ಬ್ಯಾಟ್ ಅಂತ ಹೇಳ್ಬೋದು. ಇಲ್ಲಿ ಬ ಅನ್ನೋ ರೀತಿಯಲ್ಲಿ ಒಂದು ಸೌಂಡ್ಸ್ ಅನ್ನ ಕೊಡುವಂತದ್ದಾಗಿರ್ತದೆ. ಇನ್ನು ಸಿ ಅನ್ನೋ ಅಕ್ಷರ ಯಾವ ರೀತಿಯಾಗಿ ಕೊಡ್ತದೆ ಅಂದ್ರೆ 2 ರೀತಿಯಲ್ಲಿ ಸೌಂಡ್ಸ್ ಗಳನ್ನ ಕೊಡುವಂತದ್ದಾಗಿದೆ. ಕ, ಕಟ್ ಎಕ್ಸಾಂಪಲ್ ಆಗಿರುವಂತದ್ದು. ಇನ್ನು ಸರ್ಟಿಫಿಕೇಟ್, ಇಲ್ಲಿ ಸಿ ಅಕ್ಷರ 2 ರೀತಿ ಇರುತ್ತೆ ನೋಡಿ, ಕ ಅನ್ನು ಕೊಡಬಹುದು, ಸ ಅನ್ನು ಕೊಡಬಹುದು. ಇನ್ನು ಡಿ ಅಕ್ಷರ ಡ ಅಂತ ಹೇಳಿ ಕೊಡುವಂತದ್ದು ಆಗಿರ್ತದೆ. ಇನ್ನು ಈ ಅಕ್ಷರ ಇಲ್ಲಿ ಇ, ಎ 2 ರೀತಿಯಾಗಿರುವಂತಹ ಸೌಂಡ್ಸ್ ಗಳು. ಇ ಅಂದ್ರೆ ಇಂಗ್ಲಿಷ್ ಅಂತ ಹೇಳ್ಬೋದು. ಇನ್ನು ಎಕ್ಸ್ಪರ್ಟ್ ಅಂತ ಹೇಳ್ಬೋದು. ಈ ಎ ತರನು ಕೊಡುವಂತದ್ದಾಗಿರುತ್ತೆ. ಇನ್ನು ಎಫ್ ಅಕ್ಷರ ಫನ್ ಅಂತ ಹೇಳಿ ಕೊಡಬಹುದಾಗಿರುವಂತದ್ದಾಗಿರುತ್ತೆ. ಇನ್ನು ಜಿ ಅಕ್ಷರ ಗ, ಜ 2 ರೀತಿಯಾಗಿ ಕೊಡುವಂಥದ್ದು. ಗ ಅಂದಾಗ ಗೇಮ್, ಜ ಅಂದಾಗ ಜಡ್ಜ್ ಕೊಡುವಂಥದ್ದು ಆಗಿರುತ್ತೆ. ಇನ್ನು ಎಚ್ ಅಕ್ಷರವನ್ನು ನೋಡಿದಾಗ ಇಲ್ಲಿ ಏನ್ ಕೊಡ್ತದೆ, ಹಾಲ್ ಅಂತ ಹೇಳಿ ಎಚ್ ಅಕ್ಷರ ಕೊಡುವಂತದ್ದಾಗಿರ್ತದೆ. ಇನ್ನು ಐ ಯಾವ ರೀತಿಯಾಗಿ ಕೊಡ್ತದೆ ಅಂದಾಗ ಇ ಮತ್ತು ಐ. ಇಂಕ್ ಎಕ್ಸಾಂಪಲ್ ಆಗಿ ಐ ಅಂತ ಹೇಳಿ ಅಂದಾಗ ಐಸ್. ಇನ್ನು ಜೆ ಅಕ್ಷರ ಜಗ್ ಅಂತ ಹೇಳಿ ಎಕ್ಸಾಂಪಲ್ ಆಗಿ ತಗೊಳ್ಳೋದು. ಇನ್ನು ಕೆ ಅಕ್ಷರ ಇದು ಕಿಟನ್. ಎಲ್ ಅಕ್ಷರ ಲವ್ಲಿ ಅಂತ ಹೇಳುವಂಥದ್ದು. ಇನ್ನು ಎಂ ಅಕ್ಷರ ಯಾವ ರೀತಿಯಾಗಿ ಸೌಂಡ್ ಕೊಡುತ್ತೆ ಅಂತ ಅಂದಾಗ ಮ್ಯಾಂಗೋ ಎಕ್ಸಾಂಪಲ್ ಆಗಿ. ಇನ್ನು ಎನ್ ಅಕ್ಷರ ನ ರೀತಿಯಾಗಿ ಕೊಡುವಂಥದ್ದು, ನಂಬರ್. ಇನ್ನು ಓ ಅಕ್ಷರ ಓನ್ಲಿ ಅಥವಾ ಓ ದೊಡ್ಡದು ಓಝೋನ್ ಅಥವಾ ಆ ರೀತಿಯಾಗಿ ಆರೆಂಜ್. ಈ ರೀತಿಯಾಗಿ 3 ರೀತಿಯಲ್ಲಿ ಸಹ ಇದು ಸೌಂಡ್ ಕೊಡುವಂತದ್ದಾಗಿರ್ತದೆ. ಇನ್ನು ಪಿ, ಪೆಟ್ ಅಂತ ಹೇಳುವಂತದ್ದಾಗಿರುತ್ತೆ. ಕ್ಯೂ ಅಕ್ಷರ ಕ್ವಾಲಿಟಿ. ಆರ್ ಅಕ್ಷರ ರೆಡ್ ಹೇಳುವಂಥದ್ದು ಆಗಿದೆ. ಇನ್ನು ಎಸ್ ಅಕ್ಷರ ಸ ಮತ್ತು ಜ 2 ರೀತಿಯಾಗಿ ಕೊಡುವಂತದ್ದಾಗಿರುತ್ತೆ. ಇಲ್ಲಿ ಸಿಂಗ್, ಇಲ್ಲಿ ಪ್ಲೇಜರ್ ಅಂತ ಹೇಳ್ತೀವಲ್ಲ, ಇಲ್ಲಿ ಈ ರೀತಿಯಾಗಿ. ಇನ್ನು ಟಿ ಅಕ್ಷರ ಟಚ್, ಟ ಅಥವಾ ತ. ಇಲ್ಲಿ ಟಚ್ ನಲ್ಲಿ TOUCH ಟಚ್ ಕೊಡುವಂತದ್ದಾಗಿರುತ್ತೆ. ಇಲ್ಲಿ ಥಿಂಕ್ ಕೊಡುವಂಥದ್ದು, ತ ರೀತಿ ಬರುವಂಥದ್ದು. ಇನ್ನು ಯು ಅಕ್ಷರ ಅಂಬ್ರೇಲಾ. ಇನ್ನು ಉ ರೀತಿಯಲ್ಲಿ ಕೊಡ್ತದೆ, ಉಬರ್ ಅಥವಾ ಯ ರೀತಿಯಲ್ಲೂ ಕೊಡುವಂತದ್ದಾಗಿರುತ್ತೆ, ಯೂನಿಟ್. ಇನ್ನು ವಿ ಅಕ್ಷರ ಲವ್ ಬಂದಿರುವಂತದ್ದಾಗಿ ಅಥವಾ ಇಲ್ಲಿ ವೋಟ್ ಅನ್ನೋದು ಬಂದಿರೋದು. ಇನ್ನು ಡಬ್ಲ್ಯೂ ಅಕ್ಷರ ಇದು ಸಹ ವಾಟರ್ ಅಂತ ಹೇಳಿ ಬಂದಿರುವಂತದ್ದು ನೋಡ್ತೀವಿ. ಇನ್ನು ಎಕ್ಸ್ ಅಕ್ಷರ ಯಾವ ರೀತಿಯಾಗಿ ಎಕ್ಸ್ ಅಕ್ಷರ ಕೊಡುತ್ತೆ ಅಂತ ಹೇಳಿದಾಗ ಎಕ್ಸ್ ಅಕ್ಷರ ಇರುವಂತ ಆಕ್ಸ್ ಅಂತ ಹೇಳ್ತೀವಲ್ಲ. ಇನ್ನು ಎಕ್ಸಾಮ್ ಅಂತ ಹೇಳ್ತೀವಿ ನೋಡಿ, ಎಕ್ಸಾಮ್. ಇನ್ನು ವೈ ಅಕ್ಷರ ಏನ್ ಬರುತ್ತೆ, ಯೆಲ್ಲೋ ಅಥವಾ ಇಯರ್, ಈ ರೀತಿಯಾಗಿ ಬರುವಂತದ್ದಾಗಿದೆ. ಇನ್ನು ಜೆಡ್ ಅಕ್ಷರವನ್ನು ನೋಡಿದಾಗ ದೊಡ್ಡದಾಗಿರುವಂತಹ ಕೊಡುವಂಥದ್ದು ಆಗಿರುತ್ತೆ. ಉದಾಹರಣೆಗೆ ಜೂ ಅಂತ ಹೇಳ್ತೀವಲ್ಲ, ಆ ರೀತಿಯಾಗಿ ಬರುವಂತದ್ದಾಗಿದೆ. ಇನ್ನು ಈಗ ವರ್ಕ್ಶೀಟ್ ಅನ್ನ ಉತ್ತರಿಸಿಕೊಂಡು ಬರೋಣ. ವರ್ಕ್ಶೀಟ್ 1 ನಲ್ಲಿ ಏನ್ ಕೊಟ್ಟಿದ್ದಾರೆ ಅಂತ ಹೇಳಿ ನೋಡೋಣ. ಮ್ಯಾಚ್ ಇನಿಷಿಯಲ್ ಸೌಂಡ್ಸ್ ಆಫ್ ದ ವರ್ಡ್ಸ್ ಇನ್ ಕಾಲಮ್ ಎ ವಿತ್ ದೇರ್ ಲೆಟರ್ಸ್ ಇನ್ ಕಾಲಮ್ ಬಿ. ಇಲ್ಲಿ ನಾವು ಮೇಲೆ ಪ್ರಾಕ್ಟೀಸ್ ಮಾಡಿದ್ದೇವೆ. ಯಾವ ರೀತಿಯಾಗಿ ಇದು ಮ್ಯಾಚ್ ಆಗುತ್ತೆ ಅನ್ನೋದನ್ನ ಮ್ಯಾಚ್ ಮಾಡಬೇಕಾಗಿರುವಂತದ್ದು. ಇನಿಷಿಯಲ್ ಸೌಂಡ್ಸ್ ಅಲ್ಫಾಬೆಟ್ ಮ್ಯಾಚ್ ಸಂಬಂಧಿಸಿದಂತೆ ಇಲ್ಲಿ ಕೊಟ್ಟಿರುವಂತದ್ದಾಗಿದೆ. ಇಲ್ಲಿ ಮ್ಯಾಚ್ ಮಾಡಿ ಉತ್ತರಿಸಿಕೊಂಡು ಬಂದಿರುವಂತದನ್ನ ನೀವು ಗಮನಿಸಬಹುದು. ಇಲ್ಲಿ ಎ ಭಾಗ ಇದೆ, ಇಲ್ಲಿ
ಬಿ ಭಾಗ ಇರುವಂತದ್ದು. ಇಲ್ಲಿ ಫಿಶ್ FISH ಫಿಶ್ ಬಂದಿರುವಂತದ್ದು. ಇದಕ್ಕೆ ಯಾವ್ದು ಜೋಡಿ ಆಗ್ತದೆ? ಇಲ್ಲಿರುವಂತ ಎಫ್, ಫಸ್ಟ್ ಅಕ್ಷರ ಎಫ್ ಬಂದಿರುವಂತ ಫಿಶ್. ಇನ್ನು ಬಾಲ್ ಇಲ್ಲಿ ಬಂದಿರುವಂತದ್ದು ನೋಡಿ, ಬಾಲ್. ಇದಕ್ಕೆ ಎರಡನೇದಕ್ಕೆ ಯಾವ್ದು ಜೋಡಿ ಆಗ್ತದೆ ಅಂದಾಗ ಬಿ, ಇಲ್ಲಿ ಬಾಲ್ ಎರಡನೇದು ಇಲ್ಲಿ ಬರ್ದಿರುವಂತದನ್ನ ನೀವು ನೋಡ್ಬೋದು. ಇನ್ನು ಕ್ಯಾಪ್ CAP ಕ್ಯಾಪ್ ಬಂದಿರುವಂತದ್ದು, ಇದು ಸಿ ಮೂರನೇದಕ್ಕೆ ಬರುವಂತ. ಇನ್ನು ನಾಲ್ಕನೇದು ಮಂಚ್ ಇರುವಂತದ್ದು MUNCH ಮಂಚ್. ಇದಕ್ಕೆ ಯಾವ್ದು ಜೋಡಿ ಆಗುತ್ತೆ ಅಂತ ಹೇಳಿದಾಗ ಎಂ, ಇಲ್ಲಿರುವಂತದ್ದು ಎಂ. ಇನ್ನು ರ್ಯಾಟ್ ಐದನೇದು ರ್ಯಾಟ್ ಬರುವಂತದ್ದು ಇಲ್ಲಿದೆ ಆರ್ ಬರುವಂತದ್ದು. ಇನ್ನು ಟ್ರೀ TREE ಟ್ರೀ ಆರನೇದಕ್ಕೆ ಯಾವ್ದು ಮ್ಯಾಚ್ ಆಗುತ್ತೆ ಅಂತಂದಾಗ ಟಿ ಅನ್ನೋ ಅಕ್ಷರ ಮ್ಯಾಚ್ ಆಗುತ್ತೆ. ಇನ್ನು ಸಾಂಗ್ SONG ಸಾಂಗ್ ಅನ್ನೋದು ಎಸ್ ಅನ್ನೋದು ಮ್ಯಾಚ್ ಆಗುವಂಥದ್ದು. ಇನ್ನು ಡ್ರಮ್ DRUM ಇದೆ, ಡ್ರಮ್ ಇರುವಂತದ್ದಾಗಿದೆ. ಇದಕ್ಕೆ ಮ್ಯಾಚ್ ಆಗುವಂಥದ್ದು ಡಿ. ಈ ರೀತಿಯಾಗಿ ಇದನ್ನ ಮ್ಯಾಚ್ ಮಾಡಿರುವಂತದ್ದಾಗಿದೆ. ಇಲ್ಲಿ ನೀವು ಮುಂದೆ ಬರೆದುಕೊಳ್ಬಹುದಾಗಿರುವಂತದ್ದು ಸಹ ಆಗಿದೆ. ಇನ್ನು ವರ್ಕ್ಶೀಟ್ 2 ನಲ್ಲಿ ಏನಿದೆ ಅಂದಾಗ ಮ್ಯಾಚ್ ದ ಸೌಂಡ್ಸ್ ವಿತ್ ದ ವರ್ಡ್ಸ್. ಇಲ್ಲಿ ಸೌಂಡ್ಸ್ ಅನ್ನ ಮ್ಯಾಚ್ ಮಾಡಬೇಕಾಗಿರುವಂತದ್ದು. ಇಲ್ಲಿರುವಂತಹ ವರ್ಡ್ಸ್ ಗೆ ಯಾವ ಒಂದು ವರ್ಡ್ಸ್ ಗೆ ಇದು ಮ್ಯಾಚ್ ಆಗುತ್ತೆ ಅನ್ನೋದನ್ನ ಮ್ಯಾಚ್ ಮಾಡಬೇಕಾಗಿರೋದು. ಇಲ್ಲಿ NG ಅನ್ನೋದು ನಾವು ಎಲ್ಲಿ ಪ್ರೊನೌನ್ಸ್ ಮಾಡ್ತೀವಿ? ಇಲ್ಲಿ ನೋಡಿ, ಕಿಂಗ್, ವಿಂಗ್, ಇಲ್ಲಿ NG ಬಂದಿರುವಂತದ್ದಾಗಿದೆ. ಇದು ಒಂದೇದಕ್ಕೆ ಇದು ಮ್ಯಾಚ್ ಆಗುವಂತದ್ದು ಆಗಿದೆ. ಇನ್ನು CR ಇರುವಂತದ್ದಾಗಿದೆ. ಇದಕ್ಕೆ ಯಾವ್ದು ಮ್ಯಾಚ್ ಆಗುತ್ತೆ ಅಂತ ಹೇಳಿದಾಗ ಕ್ರಂಚ್, CR, ಕ್ರ್ಯಾಕ್, ಕ್ರಂಚ್ ಅಥವಾ ಕ್ರ್ಯಾಕ್ ಬರುವಂತದ್ದು ಇದಕ್ಕೆ ಮ್ಯಾಚ್ ಆಗುವಂತದ್ದು. ಇನ್ನು CH ಮೂರನೇದು CH ಯಾವುದಕ್ಕೆ ಮ್ಯಾಚ್ ಆಗುತ್ತೆ ಅಂದಾಗ ಚಿಕ್, ಲಂಚ್, ಇದು ಮ್ಯಾಚ್ ಆಗುವಂತದ್ದು. ಇನ್ನು ನಾಲ್ಕನೇದು TH ಬಂದಿರುವಂತದ್ದಾಗಿದೆ. ಇದಕ್ಕೆ TH ಯಾವ್ದು ಮ್ಯಾಚ್ ಆಗುತ್ತೆ? TH ಇಲ್ಲಿ ಬಂದಿರುವಂತದ್ದಾಗಿದೆ. ಇಲ್ಲಿ TH ಥಾಟ್ ಬಂದಿರುವಂತದ್ದಾಗಿದೆ. ಇನ್ನು BR ಯಾವುದಕ್ಕೆ ಮ್ಯಾಚ್ ಆಗುತ್ತೆ ಅಂತ ಹೇಳಿದಾಗ ಇಲ್ಲಿರುವಂತದ್ದು ಬ್ರೇಕ್, BREA ಬ್ರೇಕ್ ಅಥವಾ ಬ್ರೇಕ್. ಇನ್ನು SH ಬಂದಿರುವಂತದ್ದಾಗಿದೆ. ಇದು ಯಾವುದಕ್ಕೆ ಮ್ಯಾಚ್ ಆಗ್ತದೆ? ಶೆಟ್, ಫಿಶ್, ಎರಡು SH ಬಂದಿರುವಂತದನ್ನ ನೀವು ಇಲ್ಲಿ ಗಮನಿಸಬಹುದು. ಹೀಗೆ ವರ್ಕ್ಶೀಟ್ 2 ನಲ್ಲಿ ಈ ರೀತಿಯಾಗಿ ಉತ್ತರಿಸಿ ಪ್ರಾಕ್ಟೀಸ್ ಮಾಡ್ಕೊಳ್ಬಹುದಾಗಿರುವಂತದ್ದಾಗಿದೆ. ಇನ್ನು ವರ್ಕ್ಶೀಟ್ 3 ನ ಯಾವ ರೀತಿಯಾಗಿ ಉತ್ತರಿಸುವುದು ಅನ್ನೋದು ನೋಡೋಣ. ರೈಟ್ ಫ್ಯೂ ವರ್ಡ್ಸ್ ಫಾರ್ ಈಚ್ ಸೌಂಡ್ಸ್, ಒನ್ ಈಸ್ ಡನ್ ಫಾರ್ ಯು. ಇಲ್ಲಿ ಒಂದನ್ನ ಮಾಡಿಕೊಟ್ಟಿರುವಂತದ್ದಾಗಿದೆ. ಅದೇ ರೀತಿಯಾಗಿ ಇಲ್ಲಿ ಉತ್ತರಿಸಬೇಕಾಗಿರುವಂತದ್ದು. ಅವರು ಉತ್ತರಿಸಿ ಯಾವ ರೀತಿಯಾಗಿ ಮಾಡ್ಬೇಕಂತ ಹೇಳಿ ಕೊಟ್ಟಿರುವಂತದನ್ನ ನೀವು ಇಲ್ಲಿ ಗಮನಿಸಬಹುದು. 12 NG ಅನ್ನೋದಕ್ಕೆ ಯಾವ್ದು ಬಂದಿದೆ? ಲಾಸ್ಟ್ NG ಇದೆಯಲ್ಲ, ಇಲ್ಲಿ ಸಿಂಗ್ ಅನ್ನೋ ವರ್ಡ್ ನಲ್ಲಿ NG ಬಂದಿರುವಂತದ್ದು ಸಿಂಗ್ಸ್ ಅಂತ ಹೇಳ್ತೀವಲ್ಲ, ಆ ರೀತಿಯಾಗಿ ಇಲ್ಲಿ PH ಅಂತ ಹೇಳ್ಕೊಟ್ಟಿದ್ದಾರೆ. ಇದಕ್ಕೆ ಯಾವ್ದು ಬರ್ತದೆ? ಗ್ರಾಫ್ ಉತ್ತರಿಸಬಹುದಾಗಿರೋದು. GRAPH ಇಲ್ಲಿ ಬರುತ್ತೆ ಅಲ್ಲ. ಇನ್ನು CR, ಇದಕ್ಕೆ CR ಇಲ್ಲಿ ಬಂದಿದೆ, ಎಕ್ರೆ. ಇನ್ನು FR ಫ್ರಾಗ್, FR ಇಲ್ಲಿ ಬಂದಿರುವಂತ. ಇನ್ನು DR ಡ್ರಿಂಕ್. ಇನ್ನು BL ಬ್ಲ್ಯಾಕ್, CL ಕ್ರಾಕ್, SL ಸ್ಲೀಪ್, GL ಗ್ಲಾಡ್. ಇನ್ನು CH ಮ್ಯಾಚ್, ಇಲ್ಲಿ CH ಬಂದಿರುವಂತ. ಇನ್ನು GR ಗ್ರೇಟ್. ಇನ್ನು TH ಥಿಂಕ್, TH ಇಲ್ಲಿ ಬಂದಿರುವಂತದ್ದು. ಇನ್ನು SC ಸ್ಕೋರ್, BR ಬ್ರೈಟ್, GR ಗ್ರೂಪ್, SH ಫಿಶ್. ಈ ರೀತಿಯಾಗಿ ನಾವು ಕೆಲವೊಂದಿಷ್ಟು ಮಾಡೆಲ್ ಆಗಿ ತೆಗೆದುಕೊಂಡು ಇಲ್ಲಿ ಉತ್ತರಿಸಿಕೊಂಡು ಬಂದಿರುವಂತದ್ದಾಗಿದೆ. ನೀವು ಇನ್ನಷ್ಟು ವರ್ಡ್ಸ್ ಗಳನ್ನು ಸಹ ಕಲೆಕ್ಟ್ ಮಾಡಿ ಇನ್ನೂ ಸಹ ಹೆಚ್ಚಿನ ಪ್ರಮಾಣದಲ್ಲಿ ಪ್ರಾಕ್ಟೀಸ್ ಮಾಡ್ಕೊಳ್ಬಹುದಾಗಿರುವಂತದ್ದಾಗಿದೆ. ಈ ಒಂದು ಇಂಗ್ಲಿಷ್ ವಿಷಯಕ್ಕೆ ಸಂಬಂಧಿಸಿರುವಂತಹ ಇನ್ನೂ ಮುಂದಿನ ಕೀ ಆನ್ಸರ್ಸ್ ಗಳ ವಿಡಿಯೋ ಬೇಕಂದಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾವು ಪ್ಲೇ ಲಿಸ್ಟ್ ನ ಮೂಲಕ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಕೊಡೋದಕ್ಕೆ ಪ್ರಯತ್ನಿಸ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ವಿಷಯಗಳಿಗೆ ಸಂಬಂಧಿಸಿದಂತೆ ಕನ್ನಡ, ಸಮಾಜ ವಿಜ್ಞಾನ ವಿಷಯಗಳಿಗೆ ಸಂಬಂಧಿಸಿರುವಂತಹ ವಿಡಿಯೋಗಳು ವೀಕ್ಷಿಸಬೇಕಂದ್ರೂ ಸಹ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಅಥವಾ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಲಿಂಕ್ ಇರ್ತದೆ, ಅವುಗಳನ್ನು ಸಹ ವೀಕ್ಷಣೆ ಮಾಡಿ ಪ್ರಾಕ್ಟೀಸ್ ಮಾಡಿಕೊಳ್ಬಹುದಾಗಿರುವಂತದ್ದಾಗಿದೆ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದ.